friends, welcome to Achievers Banking channel Karnataka. So today we are discussing about the upcoming notifications. So upcoming notification andre in next ಯಾವ notification ಗಳು ಕಾಲಾಗೋದಿದೆ, ಯಾವ notification ಗಳು ಬರೋದಿದೆ ಅಂದ್ರೆ ಯಾವ notification next ಬರೋದಿದೆ. ಈಗ ನಿಮ್ಮ ತಲೆಯಲ್ಲಿ ಕೂತಿರೋ ಕೆಲವರು ತಲೆಯಲ್ಲಿ ನೆಕ್ಸ್ಟ್ ಯಾವ್ದು ನೋಟಿಫಿಕೇಶನ್ ಬರುತ್ತೋ ಬರಲ್ವೋ, ಇವಾಗ ನಾನು ಇವಾಗಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಲ್ಲ ಅಥವಾ ನೋಟಿಫಿಕೇಶನ್ ಬಂದಮೇಲೆ ಸ್ಟಾರ್ಟ್ ಮಾಡಲ್ಲ, ಈ ರೀತಿ ಎಷ್ಟೋ ಜನರ ತಲೆಯಲ್ಲಿ ಒಂದು ಏನೋ ಒಂದು ಈ ಥರ ಒಂದು ವಿಷಯ ಇರುತ್ತೆ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸೊ ಮುಂದೆ ಯಾವ ನೋಟಿಫಿಕೇಶನ್ಗಳು ಯಾವ ದಿನಗಳಲ್ಲಿ ಬರುತ್ತೆ. ಸೊ ಇದು ನಿಮಗೆ ಗೊತ್ತಾದ್ಮೇಲೆ ನೀವು ನಿಮ್ಮ ಒಂದು ಎಕ್ಸಾಮಿನೇಷನ್ಗೆ ತಯಾರಿ ನಡೆಸೋದಕ್ಕಾಗಿ ಈಸಿ ಆಗುತ್ತದೆ. ಓಕೆ, ಸೊ ಹಾಗಾದರೆ ನೋಡ್ತಾ ಹೋಗೋಣ ಯಾವ ನೋಟಿಫಿಕೇಶನ್ ಯಾವಾಗ ಬರುತ್ತೆ ಅಂತೇಳಿ. ಓಕೆ, ಸೊ ಈಗಾಗಲೇ ಬಂದಿರೋ ನೋಟಿಫಿಕೇಶನ್ ಬಗ್ಗೆ ಕೂಡ ನಿಮಗೆ ಗಮನ ಇರಬೇಕಾಗುತ್ತೆ. ಓಕೆ, ಈಗಾಗಲೇ ಬಂದಿರತಕ್ಕಂಥ ನೋಟಿಫಿಕೇಶನ್ ನೀವು ನೋಡಿರ್ತೀರಾ ಅಥವಾ ನೋಡಿಲ್ಲ ಅಂದರೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಇವಾಗ IBPS PO ಕಾಲಾಗಿದೆ. ಸೊ ಲಾಸ್ಟ್ ಡೇಟ್ ನಿಮಗೆ IBPS POಗೆ ಲಾಸ್ಟ್ ಡೇಟ್ ಎಷ್ಟಿರುತ್ತೆ ಅಂದರೆ ಅಪ್ಲೈ ಮಾಡೋದಕ್ಕೆ. ಯಾರ್ಯಾರೆಲ್ಲ ಅಪ್ಲೈ ಮಾಡಿದರೆ ಓಕೆ, ಯಾರ್ಯಾರಿಗೆಲ್ಲ ಅಪ್ಕಮಿಂಗ್ ನೋಟಿಫಿಕೇಶನ್ ಬಗ್ಗೆ ಮಾಹಿತಿ ಗೊತ್ತಿದ್ರೆ ಓಕೆ, ಗೊತ್ತಿಲ್ಲದವ್ರು ಮಾತ್ರ ನೋಡಿ ಇದನ್ನು. ಓಕೆನಾ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಇದ್ರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಅವ್ರು ಮಾತ್ರ ನೋಡಿ. ಗೊತ್ತಿದ್ದು ನೀವು ನೋಡ್ತಿದ್ದೀರಾ ಅಂದರೆ ಗೊತ್ತಿದ್ದೆ ಹೇಳ್ತಿದ್ದೀರಾ ಅಂತ ಒಂದು ಆ ಭಾವನೆ ಬರುತ್ತೆ. ಸೊ ಆ ಭಾವನೆ ಬರೋದು ಬೇಡ. ನಿಮಗೆ ಆಲ್ರೆಡಿ ಗೊತ್ತಿದೆ ಅಪ್ಕಮಿಂಗ್ ನೋಟಿಫಿಕೇಶನ್ ಇಷ್ಟನೇ ತಾರೀಕು ಇಷ್ಟನೇ ಮಂತ್ ಇಷ್ಟೇ ಈ ವಾರದಲ್ಲಿ ನನಗೆ ಈ ನೋಟಿಫಿಕೇಶನ್ ಬರುತ್ತೆ ಅಂತ ಗೊತ್ತಿದೆಯಾ, ನೀವು ವಿಡಿಯೋ ನೋಡೋ ಒಂದು ನೆಸೆಸಿಟಿ ಇರೋದಿಲ್ಲ. ಯಾರಿಗೆ ಗೊತ್ತಿಲ್ಲ ಅವ್ರು ನೋಡಿ. ಓಕೆ, ನಾನು ಇವಾಗ ಏನು ಹೇಳ್ತಾ ಇದ್ದೆ, IBPS PO. ಸೊ IBPS PO ನೋಟಿಫಿಕೇಶನ್ ಆಲ್ರೆಡಿ ಬಂದಿದೆ. ಸೊ ಲಾಸ್ಟ್ ಡೇಟ್ ನಿಮಗೆ 26 ಇದೆ. ಈ ಮಂತ್ 26 ಲಾಸ್ಟ್ ಡೇಟ್ ಇರುತ್ತೆ. ಸೊ 26ನೇ ತಾರೀಕು ಒಳಗಡೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಓಕೆನಾ, ಸೊ ಅಪ್ಲೈ ಮಾಡಿದ್ರೆ ನಿಮಗೆ ಇದು ನಾನು ಇನ್ನೂ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ, ಇದಕ್ಕೆ ಅಪ್ಲೈ ಮಾಡಿದ್ರೆ ಎಕ್ಸಾಮ್ ನಾನು ಹೇಗೆ ಬರೆಯೋದು ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಎಕ್ಸಾಮ್ ಹೇಗಿರುತ್ತೆ ಅಂತಕ್ಕಂಥ ಒಂದು ಫೀಲ್ ಸಿಗುತ್ತೆ. ಓಕೆನಾ, ಸೊ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ನಿಮಗೆ ಸೆಂಟರ್ಗಳು ಕೂಡ ಏನು ತುಂಬ ದೂರ ಏನು ಇರೋದಿಲ್ಲ, ಹತ್ರನೇ ಇರುತ್ತೆ. ಓಕೆನಾ, ಸೊ ಎಲ್ಲರೂ ಕೂಡ ಇದನ್ನು ಅಪ್ಲೈ ಮಾಡಿ. ಮತ್ತು ನಿಮಗೆ ಇದು ಎಕ್ಸಾಮ್ ಪ್ರಿಲಿಮ್ಸ್ ಯಾವಾಗ ಬರುತ್ತೆ ಅಂದರೆ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬರುತ್ತಿದ್ದು. ಯಾವುದು IBPS PO ಪ್ರಿಲಿಮ್ಸ್ ಎಕ್ಸಾಮಿನೇಷನ್ನು ಪ್ರಿಲಿಮ್ಸು ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಇರುತ್ತೆ. ನಿಮಗೆ ಅಕ್ಟೋಬರ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಹೇಗೆ ಸರ್ ಈಗ ಕರೆಕ್ಟಾಗಿ ಹೇಳ್ತೀರಾ ಅಂದರೆ ಲಾಸ್ಟ್ ಟೈಮ್ ಕೂಡ ಅವ್ರು ಮಾಡಿದ್ದು ಅದೇ ಥರನೇ ಇತ್ತು. ಅವ್ರೇನು ಡೇಟ್ ಕೊಡ್ತಾರೆ ಅದೇ ಡೇಟ್ಗೆ ಎಕ್ಸಾಮ್ ಆಲ್ಮೋಸ್ಟ್ 99% ಫಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಮಾಹಿತಿನ ಹೇಳ್ಬೋದಾಗಿರುತ್ತೆ. ಓಕೆ, ಹಾಗಾದರೆ ಇವಾಗ ನಾವು ನೆಕ್ಸ್ಟ್ ನೋಡ್ತಾ ಹೋಗೋಣ. ಓಕೆ, ಇನ್ನೊಂದು ನೋಡಿ, ಬ್ಯಾಂಕ್ ಆಫ್ ಇಂಡಿಯಾದಿಂದ ಸ್ಪೋರ್ಟ್ಸ್ ಪರ್ಸನ್ ಕೋಟಾದಲ್ಲಿ ಒಂದು ನೋಟಿಫಿಕೇಶನ್ ಇದೆ. ಬ್ಯಾಂಕ್ ಆಫ್ ಇಂಡಿಯಾದಿಂದ ಸೊ ಸ್ಪೋರ್ಟ್ಸ್ ಕೋಟಾದಲ್ಲಿ ಬ್ಯಾಂಕ್ ಆಫ್ ಇಂಡಿಯಾದಿಂದ ಸ್ಪೋರ್ಟ್ಸ್ ಪರ್ಸನ್ಗಳ ಒಂದು ರಿಕ್ರೂಟ್ಮೆಂಟ್ ನಡೀತಾ ಇದೆ. ಒಂದು ನೋಟಿಫಿಕೇಶನ್ ಬಂದಿದೆ. ಸೊ ಯಾರೆಲ್ಲ ಇದಕ್ಕೆ ಎಲಿಜಿಬಲ್ ಇದ್ದೀರಾ, ಯಾರ್ಯಾರು ಇದನ್ನು ಅಪ್ಲೈ ಮಾಡ್ಬೋದು ಅಂತಕ್ಕಂಥ ಒಂದು ಕಂಪ್ಲೀಟ್ ಡೀಟೇಲ್ಸು ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಮಾಹಿತಿ ಕಂಪ್ಲೀಟಾಗಿ ಸಿಗುತ್ತೆ. ಓಕೆ ನೋಡಿ, ಸೊ ಇದಕ್ಕೆ ನಿಮಗೆ ಲಾಸ್ಟ್ ಡೇಟ್ ಯಾವಾಗಿರುತ್ತೆ ಅಂತ ಅಂದರೆ ಸೊ 16/8/2020 ಲಾಸ್ಟ್ ಡೇಟ್ ಇರುತ್ತೆ. ಸೊ ಈ ತಾರೀಕಿನ ಒಳಗಡೆನೆ ಸೊ ಅಪ್ಲೈ ಯಾರ್ಯಾರಿಗೆ ಮಾಡೋದಕ್ಕೆ ಬರುತ್ತೆ ಅವರೆಲ್ಲರೂ ಕೂಡ ಅಪ್ಲೈ ಮಾಡಿ. ಇದ್ರ ಬಗ್ಗೆ ಎಜುಕೇಷನ್ ಕ್ವಾಲಿಫಿಕೇಶನ್ ಮತ್ತು ಕ್ವಾಲಿಫಿಕೇಶನ್ ಏನು ಇರಬೇಕು ಅಂತಕ್ಕಂಥದ್ದನ್ನು ನಿಮಗೆ ಕಂಪ್ಲೀಟ್ ಡೀಟೇಲು ಅಫಿಷಿಯಲ್ ನೋಟಿಫಿಕೇಶನ್ ಇದೆ. ಅಫಿಷಿಯಲ್ ನೋಟಿಫಿಕೇಶನ್ನು ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿದೆ. ಅಥವಾ ನಿಮ್ಗೆ ಅದು ಸಿಗಲಿಲ್ಲ ಅಂತಂದರೆ ಅಚೀವರ್ಸ್ ವೆಬ್ಸೈಟಲ್ಲಿ ನೋಟಿಫಿಕೇಶನ್ ಕಾಲಮ್ ಇದೆ. ಆ ನೋಟಿಫಿಕೇಶನ್ ಕಾಲಮಲ್ಲಿ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಇದಕ್ಕೆ ಎಕ್ಸಾಮ್ ಏನಿರುತ್ತೆ ಅಂದರೆ ಸೊ ಇದಕ್ಕೆ ನಿಮಗೆ ಎಕ್ಸಾಮ್ ಏನು ಇರೋದಿಲ್ಲ, ಅದರ ಬದಲಾಗಿ ಸ್ಪೋರ್ಟ್ಸ್ ಕೋಟ ಆಗಿರೋದ್ರಿಂದ ಫೀಲ್ಡ್ ಟ್ರಯಲ್ಸ್ ಇರುತ್ತೆ. ಓಕೆನಾ, ನಿಮ್ಮ ಯಾವ್ಯಾವ ಫೀಲ್ಡಲ್ಲಿ ನಿಮ್ಮ ಸ್ಪೋರ್ಟ್ಸ್ ಕೋಟ ನಿಮ್ಮ ಸ್ಪೋರ್ಟ್ಸ್ ಯಾವುದಿರುತ್ತೆ ಆ ಒಂದು ಫೀಲ್ಡ್ ಟ್ರಯಲ್ಸ್ ಇರುತ್ತೆ. ಅದರ ಜೊತೆಗೆ ಇಂಟರ್ವ್ಯೂ ಕೂಡ ಇರುತ್ತೆ. ಓಕೆ, ಡಿಸ್ಕ್ರಿಪ್ಷನ್ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಲಿಂಕ್ ಆ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಅದರಲ್ಲಿ ಎಲ್ಲ ಕ್ಲಿಯರ್ ಇದೆ, ನೋಡಿ ಅದನ್ನು. ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಟಿಫಿಕೇಶನ್ ಯಾವ್ದು ಬರುತ್ತೆ ಅಂತಕ್ಕಂಥ ಒಂದು ಮಾಹಿತಿ. ಓಕೆ, ನೆಕ್ಸ್ಟ್ IBPS ಕ್ಲರ್ಕ್. ಇವಾಗ ತುಂಬ ಜನ ಕೇಳ್ತಾ ಇದ್ರು, ಸರ್ ನೆಕ್ಸ್ಟ್ IBPS ಇವಾಗ PO ಬಂದಿದೆ, ಸೊ ನೆಕ್ಸ್ಟ್ IBPS ಕ್ಲರ್ಕ್ ಬರುತ್ತಾ ಬರಲ್ವಾ? 100% ಬರುತ್ತೆ, ಅದರಲ್ಲಿ ಯಾವುದೇ ನಿಮಗೆ ಡೌಟೇ ಬೇಡ. IBPS ಕ್ಲರ್ಕ್ ನೋಟಿಫಿಕೇಶನ್ ಬಂದೇ ಬರುತ್ತೆ. ಓಕೆ, ಸೊ ಇವಾಗ ನೋಡಿ ಈ ಡೇಟ್ ಯಾವಾಗಿಂದ ಅಂದರೆ 2018 ಡೇಟು. ಯಾವ ದಿನ ಬರುತ್ತೆ ಅಂತ ನಾವು ಹೇಳೋದಾದರೆ ನೋಡಿ 2018ನಲ್ಲಿ ಯಾವ ದಿನ ಏನು ಬಂದಿದೆ ನೋಡಿ. ಸೊ ಸೆಪ್ಟೆಂಬರ್ ಸೆಕೆಂಡ್ ವೀಕ್. ಸೊ ಸೆಪ್ಟೆಂಬರ್ ಸೆಕೆಂಡ್ ವೀಕ್ ಆರ್ ಥರ್ಡ್ ವೀಕಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನೋಟಿಫಿಕೇಶನ್ ಬರ್ತಿದ್ದಂಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಕೂಡ ಓಪನ್ ಆಗುತ್ತೆ. ಸೊ ಎಕ್ಸಾಮಲ್ಲಿ ಯಾವಾಗಿರುತ್ತೆ ಅಂತಕ್ಕಂಥ ಈ ಒಂದು ಡಾಟಾ ನೋಡಿ. ನೆಕ್ಸ್ಟ್ ನಿಮಗೆ ಇನ್ನೊಂದು ಮಾಹಿತಿ ಕೂಡ ನಾನು ತೋರಿಸ್ತೀನಿ. ಈ ಒಂದು ಡಾಟಾನ ನೋಡ್ಕೊಳ್ಳಿ ಒಂದ್ಸಲ ಹಾಗೆ ಕಣ್ಣಾಯಿಸಿ.
ನೀವು ಏನು ನೋಟ್ ಮಾಡ್ಕೊಬೇಕು ಅಂತ ಏನಿಲ್ಲ ಇದನ್ನು. ಸೊ ಒಂದ್ಸಲ ಹಾಗೆ ಕಣ್ಣಾಯಿಸಿ. 2019 ಕೂಡ ಯಾವಾಗ ಬಂದಿದೆ ನೋಡಿ, ಸೆಪ್ಟೆಂಬರ್ 2nd ವೀಕ್ ಆರ್ 3rd ವೀಕ್, ಓಕೆನಾ, ಆಲ್ಮೋಸ್ಟ್ 3rd ವೀಕ್. ಸೊ 17 ಅಬೋವ್ 15 ಅಂತಲೇ ಹೇಳ್ಬೋದು ನಾವು, ಸೆಪ್ಟೆಂಬರ್ 15ನೇ ತಾರೀಕಿನ ನಂತರನೇ. ಓಕೆ, ಸೊ ಸೆಪ್ಟೆಂಬರ್ 15ನೇ ತಾರೀಕಿನ ನಂತರದಲ್ಲಿ ನೋಟಿಫಿಕೇಶನ್ ಬಂದಿದೆ. ಸೊ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಯಾವಾಗಿದೆ, ಡಿಸೆಂಬರ್ 1st ವೀಕಿಂದ ಸ್ಟಾರ್ಟ್ ಆಗಿದೆ. ಡಿಸೆಂಬರ್ 1st ವೀಕಿಂದ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗಿದೆ. ಅದಾದ ನಂತರ ಮೇನ್ಸ್ ಎಕ್ಸಾಮ್ ಯಾವಾಗ ಸ್ಟಾರ್ಟ್ ಆಗಿದೆ, January 19. ಓಕೆ, ಅದಾದ ನಂತರ ನಿಮಗೆ ಏಪ್ರಿಲಲ್ಲಿ ಪ್ರಾವಿಷನಲ್ ಅಲಾಟ್ಮೆಂಟ್ ಲೆಟರ್ನ ಕೊಡ್ತಾರೆ, ಅಂದರೆ ಒಂದು ಪ್ರಾವಿಷನಲ್ ಅಲಾಟ್ಮೆಂಟ್ನ ಡಿಕ್ಲೇರ್ ಮಾಡ್ತಾರೆ, ರಿಸಲ್ಟ್ನ ಡಿಕ್ಲೇರ್ ಮಾಡ್ತಾರೆ. ಓಕೆನಾ. ಸೊ ಈ ಡಾಟಾ ನೋಡಿದ್ಮೇಲೆ ನಮಗೆ ಅನಿಸ್ತಾ ಇದೆ, ಯಾಕೆಂದರೆ ಅವರು 18 ಅಲ್ಲ 17 ನೋಡಿ, 16 ನೋಡಿ. ಸೊ ಅಲ್ಲೂ ಕೂಡ ಇದೆ, ಅವ್ರು ಏನು ಡೇಟ್ ಕೊಟ್ಟಿರ್ತಾರೆ, ಈ ಸೆಪ್ಟೆಂಬರ್ ಮಂತಲ್ಲೇ ನೋಟಿಫಿಕೇಶನ್ ಬರೋದಾಗಿರುತ್ತೆ. ಸೊ ಸೆಪ್ಟೆಂಬರೇ ನೋಟಿಫಿಕೇಶನ್, ಡಿಸೆಂಬರ್ 1st ವೀಕೆ ಎಕ್ಸಾಮಿನೇಷನ್ನು, ಏಪ್ರಿಲ್ಗೆ ಫೈನಲ್ ಅಲಾಟ್ಮೆಂಟು, ಈ ರೀತಿಯೇ ಇರುತ್ತೆ. ಓಕೆ, ಸೊ ಹಾಗಾದರೆ ಇವಾಗ ನಾವು ಎಕ್ಸ್ಪೆಕ್ಟೆಡ್ ಅಂತೇಳಿ ಯಾವ ಡೇಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಾದರೆ, ಸೊ ಎಕ್ಸ್ಪೆಕ್ಟೆಡ್ ನೋಟಿಫಿಕೇಶನ್ ಯಾವಾಗ ಬರುತ್ತೆ ಅಂತ ಅನ್ನೋದಾದರೆ, ಸೊ ಸೆಪ್ಟೆಂಬರ್ 2nd ವೀಕ್ ಅಂತ ಹೇಳ್ಬೋದು ಆಲ್ಮೋಸ್ಟ್ ನಾವು. ಓಕೆ, ಸೆಪ್ಟೆಂಬರ್ 2nd ವೀಕ್ ಆರ್ 3rd ವೀಕ್ ಸ್ಟಾರ್ಟಿಂಗ್. ಸೊ ಸೆಪ್ಟೆಂಬರ್ 2nd ವೀಕಿಗೆ ನೋಟಿಫಿಕೇಶನ್ ಬರುತ್ತೆ. ಎಕ್ಸಾಮ್ ಯಾವಾಗ ಇರುತ್ತೆ ನಿಮಗೆ, ಸೆಪ್ಟೆಂಬರ್ ಅಕ್ಟೋಬರ್ ಒಂದು ಮಂತ್ ನಿಮಗೆ ಗ್ಯಾಪ್ ಇರುತ್ತೆ. ಓಕೆ, ಸೊ ಅಕ್ಟೋಬರ್ ನವಂಬರ್ ಇರುತ್ತೆ. ಅದಾದ ನಂತರ ನಿಮಗೆ ಡಿಸೆಂಬರ್ 1st ವೀಕಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಇರುತ್ತೆ. ಓಕೆ, ಡಿಸೆಂಬರ್ 1st ವೀಕಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಇರುತ್ತೆ. ಸೊ ಈಗ ನಿಮಗೆ ಇರ್ತಕ್ಕಂಥದ್ದು ಇಷ್ಟೇ ಟೈಮ್. ಎಷ್ಟು ಟೈಮು, ನಿಮಗೆ 1.5 ತಿಂಗಳಿಂದ 2 ತಿಂಗಳು ಸಿಗ್ಬೋದು. ಇವತ್ತಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಒಂದು 90 ಡೇಸ್ ಸಿಕ್ಕಿದ್ರೆ ಹೆಚ್ಚು, ನೋಟಿಫಿಕೇಶನ್ಗಲ್ಲ ಎಕ್ಸಾಮ್ಗೆ. ಓಕೆನಾ. ಸೊ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಇನ್ನು ಡಿಸೆಂಬರ್ ನಾವು ಕೌಂಟಿಗೆ ಇಟ್ಕೊಳಕ್ಕೆ ಬರಲ್ಲ. ಆಗಸ್ಟ್ ನೀವು ಹಾಗೆ ಈಗ ಅಂತೀರ ಅಂದ್ರೆ ನಮಗೆ 3 ತಿಂಗಳು ಟೈಮ್ ಇರೋದು. ಸೊ ಯಾರೆಲ್ಲ ಈಗ IBPS ಕ್ಲರ್ಕ್ ಎಕ್ಸಾಮ್ನ ನಾನು ಕ್ಲಿಯರ್ ಮಾಡಬೇಕು, ಈ ವರ್ಷದಲ್ಲಿ ನಾನು ಇದನ್ನು ಪಾಸ್ ಮಾಡಬೇಕು ಅಂತಕ್ಕಂಥ ಒಂದು ಗುರಿ ಇದೆ, ಅವರೆಲ್ಲ ನೀವು ಇನ್ನೂ ನೋಟಿಫಿಕೇಶನ್ ಬರೋವರೆಗೂ ವೇಟ್ ಮಾಡೋಕ್ಕೆ ಹೋಗ್ಬೇಡಿ. 100% ಸೆಪ್ಟೆಂಬರಲ್ಲಿ ನೋಟಿಫಿಕೇಶನ್ ಬಂದೇ ಬರುತ್ತೆ. ಸೊ ನೋಟಿಫಿಕೇಶನ್ ಬಂದಮೇಲೆ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ ಅಂತಕ್ಕಂಥದ್ದು ಕೆಲವು ಗಾದೆಗಳನ್ನು ಹೇಳ್ತಾರೆ, ಅದು ಆ ಥರ ಆಗುತ್ತೆ. ಓಕೆನಾ. ಓಕೆ, ಆ ಥರ ಆಗೋದು ಬೇಡ. ಓಕೆ, ಸೊ ನೀವು ಇವತ್ತಿಂದಲೇ ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಡಿಸೆಂಬರ್ಗೆ ಎಕ್ಸಾಮ್ ಇದೆ, ಮೆಂಟಲಿ ಫಿಕ್ಸ್ ಆಗಿ, ಡಿಸೆಂಬರಿಗೆ ನನಗೆ ಪ್ರಿಲಿಮ್ಸ್ ಎಕ್ಸಾಮ್ ಇದೆ, ಜಾನ್ವರಿಗೆ ಮೇನ್ಸ್ ಇರುತ್ತೆ. ಸೊ ಈ ಥರ ಮೆಂಟಲಿ ಫಿಕ್ಸ್ ಆಗಿ ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಗುರಿ ಇರಬೇಕು, ನಾನು ಇಷ್ಟು ದಿನ ಇದೆ, ನಾನು ಇಷ್ಟು ದಿನದಲ್ಲಿ ನಾನು ಇದನ್ನು ರೀಚ್ ಮಾಡ್ತೀನಿ ಅಂತಕ್ಕಂಥ ಒಂದು ಟಾರ್ಗೆಟ್ ಹಾಕೊಬೇಕು. ಓಕೆ, ಸೊ ಅವಾಗ ಮಾತ್ರ ನಾವು ಯಾವುದೇ ಎಕ್ಸಾಮ್ ಆಗಲಿ ಏನೇ ಆಗಲಿ ನಮಗೊಂದು ಟಾರ್ಗೆಟ್ ಇದೆ, ಒಂದು ಕಟ್ಟುಪಾಡಿದೆ. ನೋಡಿ, ಕಟ್ಟುಪಾಡು ಇಲ್ಲ ಅಂದರೆ ಸೊ ಕೆಟ್ಟ ಪಾಡುಗಳನ್ನು ಅನುಭವಿಸ್ಬೇಕಾಗುತ್ತೆ ನಮ್ಮ ಜೀವನಗಳಲ್ಲಿ. ಏನೇ ಆಗಲಿ ಒಂದು ಕಟ್ಟುಪಾಡು ನಮಗಿಲ್ಲ ಅಂತ ಅಂದರೆ ಸೊ ಕೆಟ್ಟ ಪಾಡುಗಳನ್ನು ಅನುಭವಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಟಾರ್ಗೆಟ್ ಹಾಕ್ಕೊಳ್ಳಿ, ಆ ಟಾರ್ಗೆಟ್ನ ರೀಚ್ ಮಾಡೋ ಥರ ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ಇವಾಗ ನಿಮಗೆ IBPS ಕ್ಲರ್ಕಂದು ಯಾವಾಗಂತ ಕ್ಲಿಯರ್ ಆಯ್ತು ನಿಮಗೆ. ಸೊ ಸೆಪ್ಟೆಂಬರ್ಗೆ ಕ್ಲಿಯರ್ ಮಾಡ್ಕೊಳ್ಳಿ. ಸೆಪ್ಟೆಂಬರ್ 2nd ವೀಕಿಗೆ ನೋಟಿಫಿಕೇಶನ್ನು. ಓಕೆ, ಸೊ ಡಿಸೆಂಬರ್ 1st ವೀಕಿಗೆ ಎಕ್ಸಾಮ್. 90 ದಿನ ಇರೋದು, 90 ದಿನ ಅಲ್ಲ, 90 ದಿನ ಇರೋದು. ಓಕೆ, ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡಿ, ಇವಾಗ IBPS PO ಆಲ್ರೆಡಿ ಕಾಲ್ ಆಗಿದೆ. IBPS ಕ್ಲರಿಕಲ್ ಎಕ್ಸ್ಪೆಕ್ಟೆಡ್ ನೋಟಿಫಿಕೇಶನ್ ಯಾವಾಗ ಬರುತ್ತೆ ಅಂತ ನೋಡಿದ್ವಿ. ಹಾಗಾದ್ರೆ ಇನ್ನೂ ಒಂದಿಷ್ಟು ಜನ ಇದ್ದಾರೆ. ಸೊ ಅವರು IBPS SO ಬರೀತಕ್ಕಂಥ ಕ್ಯಾಂಡಿಡೇಟ್ಸ್ಗಳು. ನಾನು IBPS SO ಯಾರ್ಯಾರು ಬರಿಬೋದು ಅಂತೇಳಿ ಒಂದು ಎಕ್ಸಾಮ್ ಪ್ಯಾಟರ್ನ್ನ ವಿಡಿಯೋದಲ್ಲಿ ಹೇಳಿದ್ದೆ, ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅವರೆಲ್ಲ ಏನಿದ್ದೀರಾ, ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ IBPS SO ನೋಟಿಫಿಕೇಶನ್ ಯಾವಾಗ ಬರುತ್ತೆ ಅಂತ. ಓಕೆ, ನೀವು ಇಲ್ಲಿ ಒಂದು ಡಾಟಾ ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಡೇಟ್ಸ್ಗಳನ್ನು ನೋಡಿ. ಇದು 2018 ಡೇಟ್ಸ್ ಆಗಿರುತ್ತೆ. ಓಕೆ, ಸೊ 2018 ಯಾವಾಗ ಕಾಲ್ ಮಾಡಿದ್ರು, ಯಾವ ಮಂತಲ್ಲಿ, ನವಂಬರ್ 1st ವೀಕಿಗೆ ನೋಟಿಫಿಕೇಶನ್ ಬಂದಿದೆ. ಓಕೆ, 2018 ನವಂಬರ್ 1st ವೀಕಿಗೆ ನೋಟಿಫಿಕೇಶನ್ ಬಂದಿದೆ. ನವಂಬರ್ 1st ವೀಕಿಗೆ ನೋಟಿಫಿಕೇಶನ್ ಬಂದಿದೆ. ಅದಾದ ನಂತರ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಯಾವಾಗ, ಇದಕ್ಕೆ 3 ಸ್ಟೆಪ್ಸ್ ಇರುತ್ತೆ, ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ. ಆದರೆ IBPS ಕ್ಲರಿಕಲ್ಗೆ 2 ಸ್ಟೆಪ್ಸ್. ಯಾವುದು, ಪ್ರಿಲಿಮ್ಸು, ಮೇನ್ಸು ಅಷ್ಟೇ ಇರುತ್ತೆ. ಓಕೆ, ಸೊ ಇಲ್ಲಿ 3 ಸ್ಟೆಪ್ಸ್ ಇರುತ್ತೆ IBPS SOಗೆ. ಓಕೆ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಡಿಸೆಂಬರ್ ಲಾಸ್ಟ್ ವೀಕ್ ಆರ್ ಜಾನ್ವರಿ 1st ವೀಕ್. ಓಕೆನಾ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಡಿಸೆಂಬರ್ ಲಾಸ್ಟ್ ವೀಕ್ ಆರ್ ಜಾನ್ವರಿ 1st ವೀಕ್. ಅದಾದ ನಂತರ ಮೇನ್ ಎಕ್ಸಾಮಿನೇಷನ್ ಯಾವಾಗಿರುತ್ತೆ, ಜಾನ್ವರಿ ಎಂಡಿಂಗ್ ಆರ್ ಫೆಬ್ರವರಿ, ಜಾನ್ವರಿ ಎಂಡಿಂಗ್, ಆಲ್ಮೋಸ್ಟ್ ಜಾನ್ವರಿ ಲಾಸ್ಟ್ ವೀಕಲ್ಲೇ ಇರುತ್ತೆ. ಓಕೆ, ಸೊ ಪ್ರಾವಿಷನಲ್ ಅಲಾಟ್ಮೆಂಟ್ ಏಪ್ರಿಲಲ್ಲಿ ಇರುತ್ತೆ. ಇದು 2018. ಸೊ ನಾವು ನೋಡಬೇಕಾಗಿರೋದು ಎಕ್ಸ್ಪೆಕ್ಟೆಡ್ ನೋಟಿಫಿಕೇಶನ್ ಆಗಿರೋದ್ರಿಂದ ಓನ್ಲಿ ನೋಟಿಫಿಕೇಶನ್ ನೋಡಿ.
ನವಂಬರ್ ಫಸ್ಟ್ ವೀಕ್, ಹೌದಾ? ಸೊ ನವಂಬರ್ ಫಸ್ಟ್ ವೀಕ್ ಅಂತ ಇದೆ. ಸೊ ಹಾಗಾದರೆ ನೆಕ್ಸ್ಟ್ ಇನ್ನೊಂದು ಇಯರ್ ನೋಡೋಣ. ಇದು 2019, ಓಕೆ, 2019. ಸೊ 2019 ನೋಡಿ ಸೇಮ್ ಏನು ಚೇಂಜಸ್ ಇಲ್ಲ. ನವಂಬರ್ ಫಸ್ಟ್ ವೀಕೇ ಎಕ್ಸಾಮ್ ಬಂದಿದೆ, ಓಕೆನಾ? ಎಕ್ಸಾಮ್ ಬಂದಿಲ್ಲ, ನೋಟಿಫಿಕೇಶನ್ ಬಂದಿದೆ. ಸೊ ಅದಾದ ನಂತರ ನಿಮಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಯಾವಾಗಿದೆ? ಸೇಮ್ ಡಿಸೆಂಬರ್ ಲಾಸ್ಟ್ ವೀಕ್. ಮೇನ್ಸ್ ಎಕ್ಸಾಮ್ ಯಾವಾಗಿದೆ? ಜಾನ್ವರಿ ಲಾಸ್ಟ್ ವೀಕ್. ಈ ರೀತಿ ನಿಮಗೆ ನೋಡೋದಾದ್ರೆ ಹಾಗಾದ್ರೆ ನಾವು ಎಕ್ಸ್ಪೆಕ್ಟೆಡ್ ಅಂತೇಳಿ ನಾವು ಯಾವಾಗ ನಾವು ಇದನ್ನ ಈ ನೋಟಿಫಿಕೇಶನ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಾದ್ರೆ ಯಾವಾಗ ನಾವು ಹಾಗಾದ್ರೆ ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದಾದ್ರೆ, ಓಕೆ, ಹಾಗಾದ್ರೆ ಯಾವಾಗ ನಾವು ಈ ನೋಟಿಫಿಕೇಶನ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಾದ್ರೆ ನವಂಬರ್ ಫಸ್ಟ್ ವೀಕಿಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಸೊ ಈ ಸಲ ಕೋವಿಡ್-19 ಇದೆ, ಸೊ ಹಾಗಾಗಿ ಏನಾದ್ರು ಮುಂದೆ ಅಥವಾ ಹಿಂದೆ ಆಗ್ತಕ್ಕಂಥ ಸಾಧ್ಯತೆ ಇದೆಯಾ ಸರ್? ಇಲ್ಲ, ಯಾಕಂದ್ರೆ IBPS PO ಲಾಸ್ಟ್ ಟೈಮ್ಗೆ ಯಾವ ಡೇಟ್ಗಳಲ್ಲಿ ಯಾವ ವೀಕ್ಗಳಲ್ಲಿ ಯಾವ ಮಂತಿನ ಯಾವ ವೀಕ್ಗಳಲ್ಲಿ ಕಾಲ್ ಮಾಡಬೇಕು ಅಂತ ಇತ್ತು, ಅದೇ ಥರನೇ ಈ ಸಲ ಮಾಡಿದ್ದಾರೆ. 17 ಯಾವ ರೀತಿ ಮಾಡಿದ್ರು ಅದೇ ಥರನೇ 18 ಮಾಡಿದ್ದಾರೆ, 18 ಯಾವ ರೀತಿ ಮಾಡಿದ್ರು ಅದೇ ಥರ 19 ಥರನೇ 20 ಕೂಡ ಮಾಡಿದ್ದಾರೆ. ಸೊ ಹಾಗೆ ಇರೋದ್ರಿಂದ ಸೊ ನಾವು ಇದು ಕೂಡ ಅಷ್ಟೇ ಕೋವಿಡ್-19 ಇದೆ ಅನ್ನೋ ಕಾರಣಕ್ಕಾಗಿ ಮುಂದೋಗುತ್ತೆ ಅಂತಕ್ಕಂಥದ್ದನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಆ ಒಂದು ಡೇಟ್ ಏನು ಫಿಕ್ಸ್ ಮಾಡಿದ್ದಾರೆ ಆ ಡೇಟಲ್ಲೇ ಎಕ್ಸಾಮ್ ನಡೆಯುತ್ತೆ ಅಂತ ಅನ್ಕೊಳ್ಬೋದು ಅನ್ನೋದಕ್ಕಿಂತ ನಡೆಯುತ್ತೆ. ಓಕೆ, ಹಾಗಾದ್ರೆ ಎಕ್ಸಾಮ್ ಯಾವಾಗ ಬರುತ್ತೆ ನಮಗಿದು? ಡಿಸೆಂಬರ್ ಲಾಸ್ಟ್ ವೀಕ್ ಪ್ರಿಲಿಮ್ಸ್ ಓದು. ಓಕೆ, ಸೊ ಮೇನ್ಸ್ ಯಾವಾಗ ಇರುತ್ತೆ ಹಾಗಾದ್ರೆ? ಜಾನ್ವರಿ ಲಾಸ್ಟ್ ವೀಕ್. ಓಕೆನಾ? ಇಂಟರ್ವ್ಯೂ ಅದಾದ ನಂತರ ನಿಮ್ಗೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಫೆಬ್ರವರಿ ಎಂಡಿಂಗ್ ಅವ್ರ ಮಾರ್ಚಿಗೆ ಇರುತ್ತೆ. ಓಕೆ, ಇಂಟರ್ವ್ಯೂ ನಿಮಗೆ ಬೇಕು ಅಂದರೆ ಇಂಟರ್ವ್ಯೂದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಇಂಟರ್ವ್ಯೂ ನೋಡಿ, ಕಂಡಕ್ಟ್ ಆಫ್ ಇಂಟರ್ವ್ಯೂ ಫೆಬ್ರವರಿ ಅಂತ ಕೊಟ್ಟಿದ್ದಾರೆ. ಐ ಥಿಂಕ್ ಇದು ಫೆಬ್ರವರಿ ಲಾಸ್ಟ್ ಆದರೂ ಆಗ್ಬೋದು, ಮಾರ್ಚ್ ಫಸ್ಟ್ ವೀಕ್ ಆದರೂ ಆಗ್ಬೋದು. ಓಕೆ, ಸೊ ಕ್ಲಿಯರ್ ಇದೆ ಅನ್ಕೋತೇನೆ. IBPS SO ನೋಟಿಫಿಕೇಶನ್ ಯಾವಾಗ ಬರುತ್ತೆ ಅಂತಕ್ಕಂಥದ್ದು ಕ್ಲಿಯರ್ ಇದೆ. ಓಕೆ, ಅದಾದ ನಂತರ ನೋಡಿ, ಈಗ ಆಲ್ರೆಡಿ SBI ಪ್ರಿಲಿಮ್ಸ್ ಎಕ್ಸಾಮ್ನ ಬರೆದಿದ್ದೀರಾ, RBI ಅಸಿಸ್ಟೆಂಟ್ ಪ್ರಿಲಿಮ್ಸ್ ಎಕ್ಸಾಮ್ನ ಬರೆದಿದ್ದೀರಾ. ಸೊ RBI ಅಸಿಸ್ಟೆಂಟ್ ರಿಸಲ್ಟ್ ಕೂಡ ಡಿಕ್ಲೇರ್ ಆಗಿದೆ. ಬಟ್ SBI ಪ್ರಿಲಿಮ್ಸ್ನ ಜೂನಿಯರ್ ಅಸೋಸಿಯೇಟ್ಸ್ನ ರಿಸಲ್ಟ್ ಇನ್ನೂ ಡಿಕ್ಲೇರ್ ಆಗಿಲ್ಲ. ನೋಡಿ, SBI ಇನ್ ಕೇಸ್ ರಿಸಲ್ಟ್ ಡಿಕ್ಲೇರ್ ಆಯಿತು ಅಂದರೆ ನಿಮಗೆ ಮೇನ್ಸಿಗೆ ಇನ್ನೂ 1-2 ತಿಂಗಳು ಟೈಮ್ ಕೊಡೋದಿಲ್ಲ ಅವರು. ಓಕೆನಾ? ಸೊ 10 ರಿಂದ 15 ದಿನ ಫಿಕ್ಸ್. ನಿಮಗೆ ನಾಳೆನೇ ನಿಮಗೆ ರಿಸಲ್ಟ್ ಅವ್ರು ಬಿಟ್ಟರು ಅಂದರೆ ನಾಳೆಯಿಂದ 10 ರಿಂದ 15 ದಿನ ಅಷ್ಟೇ ನಿಮಗೆ ಟೈಮ್ ಕೊಡೋದು ಮೇನ್ಸಿಗೆ. ಇಮ್ಮಿಡಿಯೇಟ್ಲಿ ಆ ರಿಸಲ್ಟಿನ ಪೇಜಲ್ಲೇ ನಿಮಗೆ ಮೇನ್ಸ್ನ ಕಾಲ್ ಲೆಟರ್ ಕೂಡ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ನೀವು SBI ರಿಸಲ್ಟ್ವರೆಗೂ ವೇಟ್ ಮಾಡಬೇಡಿ. ಯಾರಿಗೆಲ್ಲ SBI ಪ್ರಿಲಿಮ್ಸ್ ಆಗುತ್ತೆ ಅಂತಕ್ಕಂಥ ಕಾನ್ಫಿಡೆನ್ಸ್ ಇದೆ, ನೀವೆಲ್ಲ ನಿಮ್ಮ ಸ್ಟಡಿನ ಕಂಟಿನ್ಯೂ ಮಾಡಿ. ಮೇನ್ಸಿಗೆ ನಿಮ್ಮ ಸ್ಟಡಿ ಏನಿದೆ ಅದನ್ನು ಓದ್ತಾ ಹೋಗಿ. ಯಾಕಂದರೆ ರಿಸಲ್ಟ್ವರೆಗೂ ವೇಟ್ ಮಾಡಬೇಡಿ. ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ? ಓಕೆ, ಕಾನ್ಫಿಡೆನ್ಸ್ ಇದೆ ಅಂದಮೇಲೆ ನೀವು ಮೇನ್ಸಿಗೆ ಓದಿ, SBI ಮೇನ್ಸ್ಗೆ ಓದಿ. ಯಾಕಂದರೆ ನೀವು ರಿಸಲ್ಟ್ವರೆಗೂ ವೇಟ್ ಮಾಡ್ತೀರಾ ಅಂದರೆ ಮುಗೀತು. 10 ರಿಂದ 15 ದಿನ ಅಷ್ಟೇ ಟೈಮ್ ಕೊಡೋದವರು. ಓಕೆ, ನಾಳೆನೇ ರಿಸಲ್ಟ್ ಬಿಟ್ಟರು ಅಂದ್ರೂ ಕೂಡ ಅಷ್ಟೇ 10 ರಿಂದ 15 ದಿನ ಟೈಮ್ ಸಿಗುತ್ತೆ ಅಷ್ಟೇ. ಹಾಗಾಗಿ ಸೊ ರಿಸಲ್ಟ್ವರೆಗೂ ವೇಟ್ ಮಾಡಬೇಡಿ. ನಿಮ್ಮ ಪ್ರಾಕ್ಟೀಸನ್ನು ಕಂಟಿನ್ಯೂ ಮಾಡಿ, ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿ. ಇನ್ನು RBI ಅಸಿಸ್ಟೆಂಟ್ ಮೇನ್ಸ್ ಕೂಡ ಇದೆ, ಅದು ಪ್ರಿಲಿಮ್ಸ್ ಆಲ್ರೆಡಿ ರಿಸಲ್ಟ್ ಬಿಟ್ಟಿದ್ದಾರೆ. ಸೊ RBI ಅಸಿಸ್ಟೆಂಟ್ ಮೇನ್ಸ್ ಕೂಡ ಅಷ್ಟೇ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಒಳಗಡೆ ನಡಿಬಹುದು ಅಂತ ಕೆಲವೊಂದು ಮಾಹಿತಿಗಳು, ಕೆಲವೊಂದು ಡಾಟಾಗಳು ನಮಗೆ ಸಿಕ್ಕಿರೋದ್ರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆನಾ? ಇಷ್ಟು ಒಳಗಡೆನೇ ಆದರೂ ಆಗ್ಬೋದು. ಸೆಪ್ಟೆಂಬರಿಂದ ಅಕ್ಟೋಬರ್ ಒಳಗಡೆನೇ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ದೊರಕಿರುತ್ತೆ. ಓಕೆನಾ? ಹಲವು ಮೂಲಗಳಿಂದ. ಸೊ ಹಾಗಾಗಿ ನಾವು ಇದನ್ನು ಈ ಡೇಟ್ಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಐ ಥಿಂಕ್ ಇಲ್ಲಾಂದರೆ ನಿಮಗೆ ಸೆಪ್ಟೆಂಬರ್ ಒಳಗಡೆನೇ ಬರ್ಬೋದು RBI ಅಸಿಸ್ಟೆಂಟ್ ಮೇನ್ಸ್ನ ಕಾಲ್ ಲೆಟರ್. ಸೊ ಹಾಗಾಗಿ ಯಾರೆಲ್ಲ RBI ಅಸಿಸ್ಟೆಂಟ್ ಪ್ರಿಲಿಮ್ಸ್ ಆಗಿದೆ, ಸೊ ನೀವು ಕಾಲ್ ಲೆಟರ್ ಬರೋವರೆಗೂ ಕೂಡ ವೇಟ್ ಮಾಡಬೇಡಿ. ವೇಟ್ ಮಾಡಲ್ಲ ಅಂತಕ್ಕಂಥ ಒಂದು ಮಾಹಿತಿ ಕೂಡ ನಮ್ಗೆ ಗೊತ್ತಿರೋದಾಗಿರುತ್ತೆ. ವೇಟ್ ಮಾಡಬೇಡಿ ಅಂತಕ್ಕಂಥದ್ದನ್ನೇ ನಾವು ಹೇಳೋದಾಗಿರುತ್ತೆ. ಓಕೆ, ಹಾಗಾದರೆ ನೆಕ್ಸ್ಟ್ ನೋಡಿ, RBI ಗ್ರೇಡ್ ಬಿ ಅಂತಕ್ಕಂಥ ಒಂದು ನೋಟಿಫಿಕೇಶನ್ ಬರ್ತಾ ಇತ್ತು ಪ್ರತಿ ವರ್ಷ ಕೂಡ. RBI ಗ್ರೇಡ್ ಬಿ ಆಫೀಸರ್ ಅಂತೇಳಿ ನೋಟಿಫಿಕೇಶನ್ ಬರ್ತಾ ಇತ್ತು. ಬಟ್ ಈ ವರ್ಷ ಅದು ಜೂನ್ ಜುಲೈಯಲ್ಲಿ ಬರಬೇಕಿತ್ತು. ಡ್ಯೂ ಟು ಪ್ಯಾಂಡಮಿಕ್ ಇರೋ ಕಾರಣದಿಂದಾಗಿ ಬಂದಿರೋದಿಲ್ಲ. ಸೊ ಹಾಗಾದರೆ ಇದು ಕೂಡ ನೆಕ್ಸ್ಟ್ ನೋಟಿಫಿಕೇಶನ್ ಬರೋದಿದೆ. ಅದು ಬರ್ತಕ್ಕಂಥ ಸಾಧ್ಯತೆ ತುಂಬ ಇದೆ. ಸೊ ಇದು ಯಾರ್ಯಾರು ಪ್ರಿಪ್ರೇಷನ್ ನಡೆಸ್ತಾ ಇರ್ತೀರ, ನೀವು ಯಾರು ಕೂಡ ಇದಕ್ಕೆ ಹತಾಶೆಯಾಗಿ ಬಿಡ್ತಕ್ಕಂಥದ್ದೇನು ಬೇಡ. ಸೊ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ಪ್ರಿಪ್ರೇಷನ್ ಏನಿದೆ ಅದನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. RBI ಗ್ರೇಡ್ ಬಿಗೆ ಯಾರ್ಯಾರು ಆಲ್ರೆಡಿ ಈಗ ಪ್ರಿಪ್ರೇಷನ್ ಮಾಡ್ತಿದ್ದೀರಾ, ನೀವು ಎಕ್ಸಾಮ್ ಬರಲ್ಲ ಅಂತ ಅಂದ್ಕೊಂಡು ಡಿಸ್ಕಂಟಿನ್ಯೂ ಮಾಡಬೇಡಿ. ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತಾ ಹೋಗಿ, ಇನ್ನೂ ಕಂಟಿನ್ಯೂ ಮಾಡ್ತಾ ಹೋಗಿ.
ಸೊ 100% ನೋಟಿಫಿಕೇಶನ್ ಬಂದಾಗ ನಿಮಗೆ ಆ ಒಂದು ಧೈರ್ಯ ಇರುತ್ತೆ, ಎಕ್ಸಾಮ್ನ ನಾನು ಫೇಸ್ ಮಾಡ್ತೀನಿ ಅಂತೇಳಿ. ನೀವು ಇವತ್ತು ಪ್ರಿಪ್ರೇಷನ್ನ ಡಿಸ್ಕಂಟಿನ್ಯೂ ಮಾಡಿ ಎಕ್ಸಾಮ್ ಇನ್ ಕೇಸ್ ನೋಟಿಫಿಕೇಶನ್ ಬಂತು ಅಂದರೆ ನಿಮಗೆ ಅನಿಸ್ತಾ ಹೋಗುತ್ತೆ ನಾನು ಸ್ವಲ್ಪ ದಿನ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಅಂತ. ಸೊ ಹಾಗಾಗೋದು ಬೇಡ. ಸೊ ಯಾವುದೇ ಕಾರಣಕ್ಕೂ ನೀವು ಈ ಪ್ರಿಪ್ರೇಷನ್ ಏನಿದೆಯಲ್ಲ RB ಗ್ರೇಡ್ ಬಿ ಪ್ರಿಪ್ರೇಷನನ್ನು ಡಿಸ್ಕಂಟಿನ್ಯೂ ಮಾಡಬೇಡಿ, ಓಕೆನಾ. ನೋಟಿಫಿಕೇಶನ್ ಬರುತ್ತೆ, ಓಕೆ. ನೆಕ್ಸ್ಟ್ SBPO ಕೂಡ ಅಷ್ಟೇ. SBPO ನೋಟಿಫಿಕೇಶನ್ ಕೂಡ ಇಷ್ಟರಲ್ಲೇ ಬರಬೇಕಿತ್ತು. ಈ ಇರ್ತಕ್ಕಂಥ ಕಾರಣದಿಂದಾಗಿ, ಕಾರಣ ಅಂದರೆ ಗೊತ್ತಾಗಿದೆ ನಿಮಗೆ, COVID-19 ಅಂತೇಳಿ, ಈ ಕಾರಣದಿಂದಾಗಿ ಸ್ವಲ್ಪ ಡಿಲೇ ಆಗಿದೆ. ಸೊ ಇದು ಕೂಡ ಅಷ್ಟೇ. SBPO ಪ್ರಿಪ್ರೇಷನ್ ನೋಡಿ, IBPS PO ನೀವು ರೆಡಿ ಆಗಿದ್ದೆ ಆದರೆ SBPO 100% ನೀವು IBPS POದಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೂ ಕೂಡ ಇನ್ನೊಂದು ಚಾನ್ಸ್ ಸಿಗುತ್ತೆ ನಿಮಗೆ. ಯಾವುದ್ರಲ್ಲಿ ಸರಿ ಮಾಡ್ಕೊಳ್ಳೋದಕ್ಕೆ? SBPOದಲ್ಲಿ ಸರಿ ಮಾಡ್ಕೊಳ್ಳೋದಕ್ಕೆ, ಓಕೆ. ಸೊ ನೀವು IBPS PO ಅಂತಲೇ ಟಾರ್ಗೆಟ್ ಮಾಡಿ. IBPS PO ಅಂಕೆ ಸ್ವಲ್ಪದ್ರಲ್ಲಿ ಮಿಸ್ ಆದರೂ ಕೂಡ SBPO 100% ಆಗುತ್ತೆ, ಯಾಕಂದರೆ ಪ್ಯಾಟರ್ನ್ ಸೇಮ್ ಇರುತ್ತೆ. ಪ್ಯಾಟರ್ನ್ ಸೇಮ್ ಇರೋದ್ರಿಂದ ಕ್ರ್ಯಾಕ್ ಮಾಡ್ಬೋದಾಗಿರುತ್ತೆ, ಓಕೆ. ಸೊ ಹಾಗಾದರೆ ಇವಾಗ ಅಪ್ಕಮಿಂಗ್ ನೋಟಿಫಿಕೇಶನ್ ಅಂತ ಗೊತ್ತಿದೆ. ಮತ್ತು ಇನ್ಶೂರೆನ್ಸ್ ಸೆಕ್ಟರಿನ ನೋಟಿಫಿಕೇಶನ್ಗಳು ಹೇಗೆ, ಅದ್ರ ಬಗ್ಗೆ ಮಾಹಿತಿ ಏನಾದ್ರು ಇದೆಯಾ ಅಂತ ಹೇಳೋದಾದ್ರೆ, ಸೊ ಇನ್ಶೂರೆನ್ಸ್ ಸೆಕ್ಟರ್ನ ನೋಟಿಫಿಕೇಶನ್ಗಳ ಸಾಧ್ಯತೆ ನಾವು ನೋಡಬೇಕಾಗುತ್ತೆ. ಯಾಕಂತ ಅಂದರೆ ಇನ್ಶೂರೆನ್ಸಿನ ಡಿಪಾರ್ಟ್ಮೆಂಟಿನ ಹಲವು ಎಕ್ಸಾಮ್ಗಳು ಆಲ್ರೆಡಿ ಏನು ESIC ಡಿಪಾರ್ಟ್ಮೆಂಟ್ ಆಗಿರ್ಬೋದು ಮತ್ತು EPFO ಇಂದ ಎಕ್ಸಾಮ್ ನೋಟಿಫಿಕೇಶನ್ ಬಂದಿತ್ತು. ಅಕ್ಟೋಬರಲ್ಲಿ ಎಕ್ಸಾಮ್ ಅಂತೇಳಿ ಅವರು ಮೆನ್ಷನ್ ಮಾಡಿದರು EPFO ಡಿಪಾರ್ಟ್ಮೆಂಟಿಂದ ಬಂದಿರತಕ್ಕಂಥ ನೋಟಿಫಿಕೇಶನಲ್ಲಿ. ಆದರೆ ಅಕ್ಟೋಬರಲ್ಲಿ ನಡೆಸ್ತಕ್ಕಂಥ ಸಾಧ್ಯತೆ ಇದೆ. ಯಾವುದು? EPFO ನೋಟಿಫಿಕೇಶನ್ ಯಾರ್ಯಾರು ಅಪ್ಲೈ ಮಾಡಿದಿರೋ ಅವ್ರಿಗೆ ಗೊತ್ತಾಗಿರ್ತಿದ್ದು. ಇನ್ನು ESIC ಡಿಪಾರ್ಟ್ಮೆಂಟಿಂದು ಇನ್ನೂ ಆಲ್ರೆಡಿ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಫೈನಲ್ ಹಂತದವರೆಗೂ ಬಂದಿದ್ದು. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅರ್ಧಕ್ಕೆ ನಿಂತಿದೆ. ಸೊ ಅವರು ಕೂಡ ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಸೊ ಈಗೆಲ್ಲ ಕಾರಣ ಇರೋದ್ರಿಂದಾಗಿ ನಾವು ಇನ್ಶೂರೆನ್ಸ್ ಸೆಕ್ಟರ್ನ ನೋಟಿಫಿಕೇಶನ್ ಬಗ್ಗೆ ಏನು ಮಾಹಿತಿ ಹೇಳೋದಕ್ಕೆ ಆಗೋದಿಲ್ಲ. ಅಂದರೆ ಎಕ್ಸ್ಪೆಕ್ಟ್ ಮಾಡ್ಬೋದು ಇಯರ್ ಎಂಡಿಂಗು ಅಥವಾ 2021 ನೆಕ್ಸ್ಟ್ ಇಯರ್ಗೆ ಬರ್ಬೋದು ಅಂತ. ನೆಕ್ಸ್ಟ್ ಇಯರ್ ಅಂದರೆ ಜಾನ್ವರಿ, ಓಕೆನಾ. ಈ ಇಯರ್ನ ಎಂಡಿಂಗು ಅಥವಾ ಜಾನ್ವರಿಗೆ ನೋಟಿಫಿಕೇಶನ್ ಬರ್ಬೋದು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಯಾವುದು? ಇನ್ಶೂರೆನ್ಸ್ದು ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ? ಇನ್ಶೂರೆನ್ಸ್ದು, ಓಕೆ. ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ ಅಂದರೆ LIC ಆಗಿರ್ಬೋದು, EPFO ಬೇರೆ EPFO ಅಥವಾ ESIC ಆಗಿರ್ಬೋದು, NISL ಆಗಿರ್ಬೋದು, ಜನರಲ್ ಇನ್ಶೂರೆನ್ಸ್ ಕಂಪ್ನೀಸ್ ಏನೇನಿದೆ, ಸೊ ಜನರಲ್ ಇನ್ಶೂರೆನ್ಸ್ ಕಂಪ್ನಿ ಆಗಿರ್ಬೋದು. ಸೊ ಈ ರೀತಿ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ಗಳದ್ದೇ ಆಗಿರುತ್ತೆ, ಓಕೆ. ಸೊ ಇದೆಲ್ಲ ನಿಮಗೆ ಎಕ್ಸ್ಪೆಕ್ಟೆಡ್ ಆಗಿರುತ್ತೆ, ಅಪ್ಕಮಿಂಗ್ ನೋಟಿಫಿಕೇಶನ್ಗಳದ್ದಾಗಿರುತ್ತೆ. ಸೊ ನಿಮಗೆ ಇನ್ನೂ ತುಂಬ ಟೈಮ್ ಏನಿಲ್ಲ. IBPS ಕ್ಲರ್ಕ್ ಆದರೂ ಕೂಡ 90 ದಿನ ಟೈಮ್ ಇದೆ. IBPS SO ಆದರೂ ಕೂಡ ಅಷ್ಟೇ 95 ದಿನ ಟೈಮ್ ಇದೆ, ಓಕೆನಾ. 95 ದಿನ ಟೈಮ್ ಇದೆ. ಸೊ ನೀವು 95 ದಿನ ಟೈಮ್ ಇದೆ ಅಂತ ಅಂದ್ಕೊಂಡಿನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರೋರು ಇನ್ನೂ ಸ್ವಲ್ಪ ಸ್ಪೀಡ್ ಮಾಡಿ. ಇನ್ನೂ ತುಂಬ ಟೈಮ್ ಇದೆ ಅಂತ ನೀವು ಕಾಯ್ತಾ ಕೂರೋ ಒಂದು ನೆಸೆಸಿಟಿ ಇರೋದಿಲ್ಲ. ಈ ಒಂದು ವಿಡಿಯೋ ಮಾಡಿರ್ತಕ್ಕಂಥ ಹಿಂದಿನ ಒಂದು ವಿಷಯ ಏನು ಅಂತಂದರೆ, ಸೊ ಅಪ್ಕಮಿಂಗ್ ನೋಟಿಫಿಕೇಶನ್ ಯಾವಾಗ ಬರುತ್ತೆ ಅಂತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ ಯಾರಿಗೂ ಇಲ್ಲ. ಸೊ ಹಾಗಾಗಿ ಹಿಂದೆ ಕೊಟ್ಟಿರ್ತಕ್ಕಂಥ ಡಾಟಾಗಳನ್ನು ಯೂಸ್ ಮಾಡಿ, ಆ ಡಾಟಾಗಳನ್ನು ನೋಡಿಕೊಂಡು ನಾವು ಎಕ್ಸ್ಪೆಕ್ಟೆಡ್ ಈ ಡೇಟಲ್ಲಿ ಈ ನೋಟಿಫಿಕೇಶನ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾವು ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡ್ಬೋದು ಅಂತಕ್ಕಂಥ ಒಂದು ಭರವಸೆ ಕೊಡೋದಕ್ಕಾಗಿ, ಒಂದು ಭರವಸೆ ಮೂಡಿಸ್ಕೊಳ್ಳೋದಕ್ಕಾಗಿ ಈ ಒಂದು ವಿಡಿಯೋ ಮಾಡಿರೋದಾಗಿರುತ್ತೆ. ಸೊ ತಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇದರಿಂದ ಉಪಯೋಗ ಆಗಿದೆ ಅಂತ ಹೇಳಿದ್ರೆ, ಸೊ ಖಂಡಿತವಾಗಿ ಕೂಡ ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ, ಈ ಮಾಹಿತಿನ ಶೇರ್ ಮಾಡಿ. ಸೊ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮಾಹಿತಿ ಸಿಗುತ್ತೆ ಅಂದರೆ ನೀವು ಸಬ್ಸ್ಕ್ರೈಬ್ ಆಗ್ತೀರಾ. ನಿಮಗೆ ಏನೆಲ್ಲ ಮಾಹಿತಿಗಳು ಬೇಕು ಅನ್ನೋದರೆ ಸಬ್ಸ್ಕ್ರೈಬ್ ಆಗ್ತೀರಾ. ಸೊ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಬಟನ್ ಅನ್ನು ಒತ್ತಿದ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಓಕೆ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್.